ನಮ್ಮ ದಿನಚರಿ ಹೇಗಿರ್ಬೇಕು, ನಾವು ಆರೋಗ್ಯವಾಗಿರ್ಬೇಕು ಅಂದ್ರೆ ಬ್ರಾಹ್ಮಿ ಮುಹೂರ್ತ ಉದ್ದಿಷ್ಟೇ ಅಂತ ಹೇಳ್ತಾರೆ. ಅಂದ್ರೆ ಬ್ರಾಹ್ಮಿ ಮುಹೂರ್ತ ಅಂದ್ರೆ ರಫ್ಲಿ ಒಂದು ಸೂರ್ಯೋದಯಕ್ಕಿಂತ ಒಂದು 40 ನಿಮಿಷಗಳ ಮುಂಚೆ ನಾವು ಏಳ್ಬೇಕತ್ತೆ. ಸೊ ಆ ಬೆಳಗ್ಗೆ ಬೇಗ ಏಳೋದ್ರಿಂದಾನೇ ನಮ್ಗೆ ಮೊದಲನೇದಾಗಿ ಬಯಾಲಜಿಕಲ್ ಕ್ಲಾಕ್ ಅಂತ ಏನ್ ಹೇಳ್ತೀವಿ ಅದು ಸರಿ ಇರುತ್ತೆ. ಅದರಿಂದ ನಮಗೆ ಸರಿಯಾಗಿ ಎಷ್ಟೋ ಹಾರ್ಮೋನಲ್ ಪ್ರಾಬ್ಲಮ್ಸ್ ಇವಾಗ ಬರ್ತಾ ಇರೋದು ಎಲ್ಲ ನಿದ್ರಾ ವಿಪರ್ಯಯ ಅಂತ ಹೇಳ್ತಾರೆ. ಅಂದ್ರೆ ರಾತ್ರಿ ಯಾವಾಗ್ಲೋ ಮಲ್ಕೊಳ್ಳೋದು, ಯಾವಾಗ್ಲೋ ಹೇಳೋದು, ಇದರಿಂದ ಕೂಡ ನಮ್ಮ ಆರೋಗ್ಯದಲ್ಲಿ ಏರ್ಪೇರಾಗುತ್ತೆ. ಮಲವಿಸರ್ಜನೆ ಬಹಳ ಮುಖ್ಯ. ಎಷ್ಟೋ ರೋಗಗಳು ನಿಮ್ಗೆ ಕ್ರಾನಿಕ್ ಕಾನ್ಸ್ಟಿಪೇಷನ್ ಅಂತ ಅಂದ್ರೆ ಎಷ್ಟೋ ಹಲವಾರು ವರ್ಷಗಳಿಂದ ಇರುವಂತ ವಿಬಂಧ ಕೂಡ ಟಾಕ್ಸಿನ್ಸ್ ನಮ್ಮ ದೇಹಕ್ಕೆ ವಾಪಸ್ ಅಬ್ಸಾರ್ಬ್ ಆಗಿ ಮಲ ಸರಿಯಾಗಿ ವಿಸರ್ಜನೆ ಆಗದೆ ಇದ್ರೆ ಕೂಡ ನಮ್ಮ ದೇಹದಲ್ಲಿ ಹಲವಾರು ರೀತಿಯ ರೋಗಗಳು ಉತ್ಪನ್ನ ಆಗುತ್ತೆ. ಪ್ರತಿನಿತ್ಯ ಮಲವಿಸರ್ಜನೆ ಸರಿಯಾಗಿ ಆಗೋ ಹಾಗೆ ನೋಡ್ಕೊಂಡ್ರೇನೆ ನಮ್ಮ ಆರೋಗ್ಯಕ್ಕೆ ಬಹಳ ಪ್ರಯೋಜನ ಆಗುತ್ತೆ. ಈಗ ನೋಡಿ ವೇಸ್ಟ್ ಮ್ಯಾನೇಜ್ಮೆಂಟ್ ಅನ್ನೋದು ಇವಾಗ ಬಹಳ ಮುಖ್ಯ ಆಗೋಗಿದೆ ಅಲ್ವಾ. ಅಂದ್ರೆ ನಾವು ನಗರದಲ್ಲಿ ನೋಡ್ತಾ ಇದೀವಲ್ಲ, ವೇಸ್ಟ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡದೆ ಇದ್ರೆ ಹೇಗೆ ಕೊಳೆತು ನಾರ್ತಾ ಇರುತ್ತೆ ಕಸ, ಹಾಗೇನೆ ನಮ್ಮ ದೇಹದಲ್ಲಿ ಕೂಡ ವೇಸ್ಟ್ ಮ್ಯಾನೇಜ್ಮೆಂಟ್ ಆಗೋದಿಕ್ಕೆ ಮಲ ಮತ್ತು ಮೂತ್ರ ಸ್ವೇದ ಇವೆಲ್ಲ ವಿಸರ್ಜನೆ ಮಲಗಳು ಸರಿಯಾಗಿ ವಿಸರ್ಜನೆ ಆಗೋದು ಬಹಳ ಮುಖ್ಯ. ದಂತಧಾವನ ಹಲ್ಲುಜ್ಜಬೇಕು ಅಂತ ಹೇಳಿದಾರೆ ಅಲ್ವಾ, ದಂತಧಾವನ ವಿಧಿ ಅಂತಾನೆ ಹೇಳಿದ್ದಾರೆ. ಇದರಲ್ಲಿ ಕಟು ತಿಕ್ತ ಕಷಾಯ ರಸ ಅಂದ್ರೆ ಕಾರ ಕಹಿ ಮತ್ತು ಕಷಾಯ ರಸದ ಒಂದು ಇದನ್ನ ಉಪಯೋಗಿಸ್ಬೇಕು ಅಂತ ಹೇಳಿದ್ದಾರೆ. ನಾವೆಲ್ಲ ಈಗ ಅನ್ಫಾರ್ಚುನೇಟ್ಲಿ ಎಲ್ರು ಸ್ವೀಟ್ ಟೇಸ್ಟ್ ಇರುವಂತ ಟೂತ್ ಪೇಸ್ಟ್ ಗಳನ್ನ ಉಪಯೋಗಿಸ್ತಾ ಇದೀವಿ. ಬೆಳಗ್ಗೆ ನಮ್ಮ ದೇಹದಲ್ಲಿ ಕಫಕಾಲ ಅಂತ ಹೇಳ್ತೀವಿ, ಮಧ್ಯಾಹ್ನ ನಮ್ಮ ದೇಹದಲ್ಲಿ ಪಿತ್ತ ಜಾಸ್ತಿ ಆಗುತ್ತೆ, ರಾತ್ರಿ ನಮ್ಮ ದೇಹದಲ್ಲಿ ವಾತ ಜಾಸ್ತಿ ಆಗುತ್ತೆ. ಕಫಕಾಲದಲ್ಲಿ ನಾವು ಕಫಹರವಾದಂತಹ ಈ ಕಟುತಿಕ್ತ ಕಾರ ಕಹಿ ಮತ್ತು ಕಷಾಯ ರಸ ಇರುವಂತ ಈ ಬೇವಿನ ಕಡ್ಡಿ ಇಂಥದ್ರಲ್ಲಿ ಹಲ್ಲುಜ್ಜೋದ್ರಿಂದ ನಮ್ಮ ಬಾಯಿನಲ್ಲಿ ಕಫ ಕಟ್ಟೋದಿಲ್ಲ, ಅಲ್ಲಿಂದಾನೇ ನಮ್ಮ ಟಾಕ್ಸಿನ್ಸ್ ಎಲ್ಲ ಹೋಗುತ್ತೆ. ಎಷ್ಟೋ ಈ ಬಾಯಿ ಮತ್ತು ಗಂಟಲಿಗೆ ಸಂಬಂಧಿಸಿದಂತ ಟಾನ್ಸಿನ್ಸ್ ಈ ತರ ಎಷ್ಟೋ ಹಲವಾರು ರೋಗಗಳು ಕೂಡ ನಮ್ಗೆ ಬರೋದಿಲ್ಲ ಅಂತ ಇದು ಹೇಳಿದ್ದಾರೆ. ಆದ್ರೆ ಈಗ ಇದು ವಿದೇಶಗಳಲ್ಲಿ ಕೂಡ ಆಯುರ್ವೇದದ ಬಗ್ಗೆ ಹೆಚ್ಚು ಆಸಕ್ತಿ ಮೂಡಿ ಅವರು ಇದ್ರ ಬಗ್ಗೆ ನಂಬಿಕೆ ತಳೆದು ಅಲ್ಲೆಲ್ಲ ನೀಮ್ ಸ್ಟಿಕ್ಸ್ ಈ ತರದೆಲ್ಲ ಅವ್ರು ಯೂಸ್ ಮಾಡ್ತಾ ಇದಾರೆ. ಕವಲ ಮತ್ತೆ ಗಂಡೂಷ ಅಂದ್ರೆ ಬಾಯಿ ಮುಕ್ಕಳಿಸೋದು. ಸೊ ಬಾಯಿ ಮುಕ್ಕಳಿಸೋದಕ್ಕೆ ಬಿಸಿ ನೀರನ್ನ ಸಾಮಾನ್ಯ ನಾವು ಬಳಸ್ಬೋದು. ಇದರಲ್ಲಿ ನಮ್ಮಲ್ಲಿ ತ್ರಿಫಲ ಅಂತ ಎಲ್ಲ ಕೆಲವು ಪುಡಿ ಅದರಲ್ಲಿ ಕಷಾಯ ಮಾಡಿಕೊಂಡು ನಾವು ಬಾಯಿ ಮುಕ್ಕಳಿಸ್ಬೋದು. ಬೇವಿನ ಕಷಾಯ ಕಡ್ಡಿನ ಕಷಾಯ ಮಾಡ್ಕೊಂಡು ಬಾಯಿ ಮುಕ್ಕಳಿಸ್ಬೋದು. ಸೊ ಇದರಿಂದ ಕೂಡ ಬಾಯಿ ಮುಕ್ಕಳಿಸಿರೋದ್ರಿಂದ ಕೂಡ ನಮ್ಗೆ ಬಾಯಿಯಲ್ಲಿ ಕೂಡ ನಮ್ಗೆ ಬ್ಯಾಕ್ಟೀರಿಯಾಗಳಿರ್ಬೋದು, ರೋಗ ನಿರೋಧಕ ಶಕ್ತಿ ಅಂತ ನಾವು ಹೇಳ್ತೀವಲ್ಲ, ಅದು ನಮ್ಗೆ ಯಾವುದೇ ರೋಗಾಣುಗಳು ಬಾಯಿಯಿಂದ ಎಂಟರ್ ಆಗ್ತಾ ಇದ್ರೆ ಅದಲ್ಲೇ ನಾವು ಅದನ್ನ ಸಾಯಿಸೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಇವಾಗ ಕೋವಿಡ್ ಇದೆಲ್ಲ ಬಂದಿದೆ ಅಲ್ವಾ, ಇದ್ರಲ್ಲೂ ಕೂಡ ಈ ತರ ಒಂದು ಕ್ರಮಗಳು ಮಾಡಿದ್ರೆ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾವುದೇ ರೋಗಾಣುಗಳು ಬಾಯಿ ಮತ್ತು ಮೂಗಿನ ಒಳಗಡೆಯಿಂದ ನಮ್ಮ ದೇಹಕ್ಕೆ ಎಂಟರ್ ಆಗುವಂತದ್ದು ಏನಿದೆ ಅದನ್ನೆಲ್ಲ ಅಲ್ಲಲ್ಲೇ ನಾವು ಸಾಯಿಸೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನಸ್ಯಕರ್ಮ ದಿನ ನಿತ್ಯನು ನಾವು ನಸ್ಯಕರ್ಮನ ದಿನಚರಿನಲ್ಲಿ ಹೇಳಿದ್ದಾರೆ ಅಂತಂದ್ರೆ ಕನಿಷ್ಠ ನಾವು ಮೂಗಿಗೆ ನಸ್ಯಕರ್ಮ ಅನ್ನೋದು ಒಂದಾದ ಪಂಚಕರ್ಮ ಚಿಕಿತ್ಸೆನಲ್ಲೂ ಬರುತ್ತೆ. ಬಟ್ ದಿನಚರಿನಲ್ಲಿ ನಾವು ಏನ್ ಮಾಡ್ಬೋದು ಅಂತಂದ್ರೆ ಶುದ್ಧವಾದ ಕೊಬ್ಬರಿ ಎಣ್ಣೆ ಅಥವಾ ಶುದ್ಧವಾದ ತುಪ್ಪ ಕೈ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ನಮ್ಮ ಕಿರುಬೆರಣ್ಣಲ್ಲಿ ಅದನ್ನ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಶುದ್ಧವಾದ ಕೊಬ್ಬರಿ ಎಣ್ಣೆನ ತಗೊಂಡು ಮೂಗಿನ ಹೊಳ್ಳೆಗಳಿಗೆಲ್ಲ ಚೆನ್ನಾಗಿ ಹಚ್ಕೊಂಡ್ರೆ ಅದು ಅಲ್ಲಿನ ಒಂದು ಮ್ಯೂಕೋಸ್ ಆಗಿ ಸ್ಟ್ರೆಂತ್ ಕೊಡುತ್ತೆ ಮತ್ತೆ ಅಲ್ಲೇ ರೋಗಾಣುಗಳನ್ನ ಅದು ಸಾಯಿಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ನಾಸೋಹಿ ಶಿರಸಃ ದ್ವಾರಂ ಅಂತ ಹೇಳ್ತಾರೆ, ಅಂದ್ರೆ ಮೂಗೆ ನಮ್ಮ ತಲೆಗೆ ಶಿರಸ್ಗೆ ದ್ವಾರ ಅಂತ ಹೇಳಿದ್ದಾರೆ ನಮ್ಮ ಆಯುರ್ವೇದದಲ್ಲಿ. ಸೊ ಅಲ್ಲಿಂದ ಮೂಲಕ ಅದು ನಾವು ಔಷಧಿಗಳನ್ನ ಕೂಡ ನಾವು ಕೆಲವು ಸಲಿ ಶಿರೋ ರೋಗಗಳಲ್ಲಿ ಕೂಡ ನಾವು ಔಷಧಿಗಳನ್ನ ಇಲ್ಲಿ ಈ ಮೂಲಿ ನಸ್ಯದ ಮೂಲಕ ನಾವು ಕೊಡ್ತೀವಿ. ಅಭ್ಯಂಗ ಇದು ಹೋಲ್ ಬಾಡಿ ಮಸಾಜ್ ಅಂತ ನಾವ್ ಏನ್ ಹೇಳ್ತೀವಲ್ಲ, ಇದನ್ನ ಎಣ್ಣೆ ಹಚ್ಚಿ ಇಡೀ ದೇಹನ ನಾವು ಎಣ್ಣೆ ಹಚ್ಚೋದು ಅಂದ್ರೆ ಅಭ್ಯಂಗ ಮಾಡೋದು ಅಂತ ಹೇಳ್ತೀವಿ. ಅಭ್ಯಂಗಂ ಆಚರೇ ನಿತ್ಯಂ ಸ ಜರಾ ಶ್ರಮವಾತಃ ಅಂತ ಹೇಳಿದ್ದಾರೆ ಆಯುರ್ವೇದದಲ್ಲಿ. ಅಂದ್ರೆ ಪ್ರತಿ ನಿತ್ಯ ಅಭ್ಯಂಗ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅದರಿಂದ ಜರ ಅಂದ್ರೆ ಏಜಿಂಗ್, ಶ್ರಮ ಅಂದ್ರೆ ಸ್ಟ್ರೆಸ್, ಮತ್ತೆ ವಾತ ಅಂದ್ರೆ ಹೋಲ್ ನರ್ವಸ್ ಸಿಸ್ಟಮ್ ಕಂಟ್ರೋಲ್ ನಲ್ಲಿ ಇರುತ್ತೆ. ಸೊ ಎಷ್ಟೋ ಜನಕ್ಕೆ ನಾವು ಔಷಧಿಗಳ ಮೇಲೆ ಮಾತ್ರನೇ ಡಿಪೆಂಡ್ ಆಗದೇನೆ ಪ್ರತಿನಿತ್ಯ ಒಂಚೂರು ಎಣ್ಣೆನ ಬಿಸಿ ಮಾಡಿಕೊಂಡು ಎಳ್ಳೆಣ್ಣೆ ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಅಥವಾ ಮಿಕ್ಸ್ಚರ್ ಆಫ್ ಕತ್ರಿ ಅದನ್ನ ಬೆಚ್ಚಿಗೆ ಮಾಡಿಕೊಂಡು ಮೈಯೆಲ್ಲ ಲೇಪಿಸ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದ್ ಸ್ವಲ್ಪ ಒಂದು 10-15 ನಿಮಿಷ ಬಿಟ್ಟು ಎಣ್ಣೆ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಕನಿಷ್ಠ ಒಂದು ವಾರಕ್ಕೆ ಒಂದ್ಸತಿನಾದ್ರೂ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಗೆ ತುಂಬಾ ಬೆನಿಫಿಟ್ಸ್ ಸಿಗುತ್ತೆ. ನಮ್ಮ ದೇಹದಲ್ಲಿ ಶಕ್ತಿ ನಿಶಕ್ತಿ ಕಡಿಮೆ ಆಗುತ್ತೆ, ಆಮೇಲೆ ಒಂದು ಸ್ವರ ವರ್ಣ ಆಮೇಲೆ ಬುದ್ಧಿ ನಮ್ಮ ಮೇಧಸ್ಸು ಮೈಂಡ್ ಎಲ್ಲದಕ್ಕೂ ಅದು ತುಂಬಾ ಪ್ರಯೋಜನ ಆಗುತ್ತೆ. ಎಷ್ಟೋ ಜನಕ್ಕೆ BP ಮತ್ತೆ ಅನಿದ್ರಾತ ನಿದ್ದೆ ಬರದೆ ಇರೋದು ಇದಕ್ಕೆಲ್ಲ ಹೆಲ್ಪ್ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ. ಇದನ್ನ ಅವಾಗವಾಗ ಅಭ್ಯಂಗ ಮಾಡ್ಕೊಳ್ಳುವಂತ ಅಭ್ಯಾಸ ತುಂಬಾ
ಒಳ್ಳೇದು. ಆದ್ರೆ ಕೆಲವು ಸಂದರ್ಭಗಳಲ್ಲಿ ಅಭ್ಯಂಗ ಯಾವಾಗ ಮಾಡ್ಕೋಬಾರ್ದು ಅಂತಂದ್ರೆ, ನೆಗಡಿ ಕೆಮ್ಮು ಇದ್ದಾಗ, ಅಜೀರ್ಣ ಇದ್ದಾಗ, ಹೆಂಗಸರು ಅವರ ಪೀರಿಯಡ್ಸ್ ಟೈಮ್ ಇದ್ದಾಗ, ಆಮೇಲೆ ಮಳೆ ಮೋಡದ ವಾತಾವರಣ ಇದ್ದಾಗ ಅಭ್ಯಂಗ ಮಾಡ್ಕೋಬಾರ್ದು. ಆಮೇಲೆ ಈ ನಾವು ಪ್ರತಿನಿತ್ಯ ಅಭ್ಯಂಗ ಮಾಡ್ಕೊಳಕ್ ಆಗದೆ ಇದ್ರು ಕನಿಷ್ಠ ಪಕ್ಷ ತಲೆ ಮತ್ತು ಕಿವಿ ಮತ್ತೆ ಪಾದಗಳಿಗೆ ಪಾದಾಭ್ಯಂಗ ಇದನ್ನಾದ್ರೂ ಮಾಡ್ಕೊಳ್ಳಿ ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಪಾದಾಭ್ಯಂಗ ಮಾಡ್ಕೊಳ್ಳೋದ್ರಿಂದ ಕೂಡ ನಮ್ಮ ತಲೆನೋವುಗಳು ಅಥವಾ ದೃಷ್ಟಿದೋಷಗಳು, ಮಾನಸಿಕ ಸ್ಟ್ರೆಸ್ಗಳು ಇದೆಲ್ಲ ತುಂಬಾ ಕಡಿಮೆ ಆಗುತ್ತೆ. ಆಮೇಲೆ ನೆತ್ತಿ ಮೇಲೆ ಒಂದ್ ಸ್ವಲ್ಪ ಒಂದು ಫ್ಯೂ ಡ್ರಾಪ್ಸ್ ಆಫ್ ಎಣ್ಣೆ ಈ ತರ ಈ ನೆತ್ತಿ ಮೇಲೆ ಹಾಕೊಂಡು ಹಿಂಗೆ ತಟ್ಬಿಟ್ಟು ಹೀಗೆ ಹಚ್ಕೊಳ್ಳೋದ್ರಿಂದ ಬ್ರಹ್ಮರಂಧ್ರ ಅಂತ ಹೇಳ್ತೀವಿ ನಾವು ಇಲ್ಲಿ, ಅಲ್ಲಿಂದ ಅಬ್ಸಾರ್ಬ್ ಆಗುತ್ತೆ ಎಣ್ಣೆ. ಅಂಡ್ ಅದು ನಮ್ಮ ಮಿದುಳಿಗೆ ತುಂಬಾ ಶಕ್ತಿ ಕೊಡುತ್ತೆ, ನಮ್ಗೆಲ್ಲ ಇಡೀ ನರ್ವಸ್ ಸಿಸ್ಟಮ್ ನ ಅದು ಚೆನ್ನಾಗಿಟ್ಟಿರುತ್ತೆ, ಸುಸ್ಥಿತಿಯಲ್ಲಿ ಇಟ್ಟಿರುತ್ತೆ. ವ್ಯಾಯಾಮ ಕೂಡ ಅತಿಯಾಗಿ ಮಾಡಬಾರ್ದು. ಆಯುರ್ವೇದದಲ್ಲಿ ಅರ್ಧಶಕ್ತಿ ವ್ಯಾಯಾಮ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಅತಿ ವ್ಯಾಯಾಮದಿಂದ ನಮ್ಮ ಹೃದಯಕ್ಕೆ ತುಂಬಾ ತೊಂದರೆ ಆಗುತ್ತೆ. ಸೊ ನಮ್ಮ ದೇಹಕ್ಕೆ ಎಷ್ಟು ತಡೆಯುತ್ತೋ ಅಷ್ಟರಲ್ಲಿ ಅರ್ಧಶಕ್ತಿ ವ್ಯಾಯಾಮ ಮಾಡಿ ಅಂತ ಹೇಳಿದ್ದಾರೆ. ವ್ಯಾಯಾಮ ಕೂಡ ಪ್ರತಿನಿತ್ಯ ಮಾಡಬೇಕು. ಸ್ನಾನ, ವ್ಯಾಯಾಮ ನಂತರ ಸ್ನಾನ, ಪ್ರತಿನಿತ್ಯ ಸ್ನಾನ ಮಾಡಬೇಕು. ಸ್ನಾನ ಮಾಡೋದ್ರಿಂದ ಕೂಡ ನಮ್ಮ ಅಗ್ನಿ ಚೆನ್ನಾಗಿರುತ್ತೆ, ಡೈಜೆಷನ್ ಚೆನ್ನಾಗಿರುತ್ತೆ, ನಮ್ಮ ಶಕ್ತಿ ಚೆನ್ನಾಗಿರುತ್ತೆ, ಉಲ್ಲಾಸ ಇರುತ್ತೆ, ಚರ್ಮ ರೋಗಗಳು ಬರೋದಿಲ್ಲ, ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ. ಶುಭ್ರ ವಸ್ತ್ರ ಧಾರಣ, ಸೊ ಸ್ನಾನ ಆದ ನಂತರ ನಾವು ಒಂದು ಶುಭ್ರವಾಗಿರುವಂತ ವಸ್ತ್ರಗಳನ್ನ ಧರಿಸಬೇಕು ಅಂತ ಹೇಳಿದ್ದಾರೆ.